ಗೇಟ್ ಹಾಕ್ಯಾರ ರೀ ಇದನ್ನ ಇದನ್ನ ತೆಗೆದು ಒಳಗೆ ಹೋಗೋಣ ರೀ ಹಾಯ್ ಫ್ರೆಂಡ್ಸ್ ಎಲ್ಲರೂ ಹೆಂಗದಿರಿ ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ ನಾನು ಆರಾಮದೆ ನೋಡ್ರಿ ಸೊ ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ರು ಯಾವ ದರ್ಗಾ ಬಂದ್ರೆ ಬೈರುಕಬ್ ದರ್ಗಾ ಮೆಹಮೂದ್ ಶಾ ಖಾದ್ರಿ ದರ್ಗಾಕ್ಕೆ ಹೋಗಕತ್ತೀವಿ ರೀ ನಡ್ಕೊಂತ ಸೊ ಅದಕ್ಕೆ ಬರ್ರಿ ನೀವು ನಮ್ಮ ಜೊತೆ ನಾವು ಹೋಗಿ ನಾವು ಏನೇನು ಮಾಡ್ತೀವಿ ಅನ್ನೋದು ನಿಮಗೆಲ್ಲ ಶೇರ್ ಮಾಡ್ಕೊತೀವಿ ರೀ ಬರ್ರಿ ಈಗ ಹೋಗೋಣ ಮೆಹಮೂದ್ ಶಾ ಖಾದ್ರಿ ದರ್ಗಾಂಕ ನಾ ಅಬ್ಬೇಕು ಹೋಗಕತ್ತಿಲ್ಲ ರೀ ನಮ್ಮ ಮಮ್ಮಿ ನಮ್ಮ ಪಪ್ಪ ತಮ್ಮಣ್ಣ ಸಲ್ಮಾನ ನಾವೆಲ್ಲರೂ ಸೇರಿ ಈಗ ಹೋಗಕತ್ತೀವಿ ನೋಡ್ರಿ ನಾವು ಪ್ರತಿ ಸಲ ಹೋಗೋ ರೂಟ್ ಈಗ ಹೋಗೋ ರೂಟ್ ಭಾಳ ಡಿಫ್ರೆಂಟ್ ಐತಲ್ಲ ಯಾಕಂತ ಹೇಳಿದ್ರೆ ನಾವು ಶಾರ್ಟ್ ಕಟ್ ಒಳಗೆ ಹೋಗಕತ್ತೀವಿ ನಾವು ಪ್ರತಿ ಸಲ ಹೋಗೋಮ್ದ ಅಲ್ಲಿ ತಳಿಮನೆ ಇದ್ದಾಗ ಆಟೋದಾಗ ಹೋಗ್ತಿದ್ದೆ ಆದ್ರೆ ಇಲ್ಲೇ ಸಮೀಪ ಆಗಿತ್ತು ಇದು ಯಾವ್ದಪ್ಪ ಅಂತ ಹೇಳಿದ್ರೆ ಎಪಿಎಂಸಿ ಹೋಗೋ ರೋಡ್ ಇದೆ ಇಲ್ಲಿ ಸಮೀಪ ಆಗತ್ತಂತ ಶಾರ್ಟ್ಕಟ್ ಒಳಗೆ ಅದಕ್ಕೆ ಬಂದ ನಾವು ಅಲ್ಲಿ ಟ್ರೈನ್ ಬರ್ತಾವೆ ಹೌದು ಹೌದು ಇಲ್ಲೆಲ್ಲ ಟ್ರೈನ್ ಹೊಳೆ ಐತಿ ಅಲ್ಲಿ ಅಲ್ಲಿ ಲಾಸ್ಟ್ ಟಚ್ ಕಡೆ ಐತಿ ಸೊ ಈಗ ನೋಡ್ರಿ ನಾವು ನಡ್ಕೊಂಡು ಗಾರ್ಡನ್ ಐತಿ ಹಾ ಹೌದು ಗಾರ್ಡನ್ ಕಡೆ ಅಷ್ಟಕಡೆ ಗಾರ್ಡನ್ ಐತೆನಾ ಇದೇನೋ ನಗೆ ಹಬ್ಬ ಅಂತ कार्यक्रम इले इले बंद्रेना बंद्रेना हाँ अल गुड नायती नागप्पन मूर्ति ऐति सानिया हाँ मुखर आंजनेय प्रतिष्ठापने ನೋಡಲ್ ಸನ್ಮಾನ್ಗೆಲ್ಲ ಗೊತ್ತೈತಿ ಅಂದ್ರೆ ಅವ್ರ ಮನೆ ಅಲ್ಲೇ ಐತಲ್ಲ ಗೊತ್ತಿರುತ್ತ ಅವ್ರಿಗೆಲ್ಲ ಹೌದೇನು ಈಚ ಕಡೆ ಬರ್ರಿ ಒಂದ್ ಸೈಡ್ ಈಗ ಗಾಡಿನೂ ಇಲ್ಲಿ ಅಡ್ಡಾಡಕತ್ತಾವು ಆದ್ರೆ ಸ್ಪೀಡ್ ಹೋಗಕತ್ತಾವ ರೋಡ್ ಎಲ್ಲ ಖಾಲಿ ಐತಿಲ್ಲ ಯಾರು ಬರೋದಿಲ್ಲ ಬಿಡ ಅಂತ ಹೇಳಿ ಹೌದ ಈಗೆಲ್ಲ ಹೊಸ ಕಟ್ಟಿಸ್ತಾರ ಗೊತ್ತಿಲ್ಲ ಅಲ್ಲಿ ಇನ್ನೂ ಕಟ್ಟಾಕತ್ತಾರ ಒಂದ್ ಎಲ್ಲಿ ಮನೆ ಇಲ್ಲ ನೋಡ ಅಡ್ರೆಸ್ ಏನಿದೆ ಸಲ್ಮಾನ್ ಕರ್ಕೊಂಡ್ ಹೋಗಕತ್ತಾನ ಬರ್ರಿ ಈಗ ನಾವು ಹೋಗೋಣ ಪಪ್ಪ ನಾಯಿ ಮರಿ ನೋಡ ಪಪ್ಪ ನಾಯಿ ಮರಿ ಎಷ್ಟು ಅದ್ರ ಅದ್ರ ಕಡೆ ಹೋಗಿ ಅದ್ರ ತಾಯಿ ಐತಲ್ಲ ಅದ್ರ ಕಡೆ ಹೋಗಿ ಆಕಿಗ್ ಮರಿ ಹಿಡೀರಿ ಕಳೆದ್ ಕಳಿಸತ್ತದ ಸರ ನಿಮ್ ದಾರಿ ಹಿಡೀರಿ ನೀವ್ ಅಂತ ಹೇಳಿ ಎಷ್ಟು ಬಯಲ್ ಐತಿಲ್ ಮಮ್ಮಿ ಇಲ್ಲಿ ಜಗ ಇದ್ರಬಹುದು ಇದೆ ಯಾರ್ದು ಬರ್ ಬರ್ ಹೋಗ್ರಿ ನಾವ್ ಈಗ ಡ್ರೆಸ್ ಹಿಡಿದ ಏನಾದ್ ಪಪ್ಪ ಸಣ್ಣ ಗುಡ್ಡ ದೊಡ್ಡ ಗಟರ್ ತಮನದ ಕೈ ಹಿಡ್ಕೋ ಪಪ್ಪ ಹೋಗ್ ತಮನ ಏನಾದ್ ಪಪ್ಪ ಸಲ್ಮಾನ್ ಕರ್ಕೊಂಡ್ ಹೋಗದಂತ ತಗೋ ನಮ್ಗ ಏನ್ ಹೆದ್ರೋ ಟೆನ್ಷನ್ ಇಲ್ಲ ಈಗ ಹೌದಾ ನನಗೇನ್ ಕೆಲ್ಸ ಹಂಗ ಹೌದೇನಾ ಸೊ ನೋಡ್ರಿ ನನ್ ಧ್ವನಿ ಇಕ್ಕ ಹೋಗಾಕತ್ತೈತ ಅಂತ ಮಮ್ಮಿ ಹೇಳಾಕತ್ತಾರ ಸೊ ಈಗ ಪಪ್ಪ ರಸ್ತೆ ಬಂತ ಸೊ ನೋಡ್ರಿ ನಮ್ಗ ರಸ್ತೆ ಅಷ್ಟೇನ್ ಗೊತ್ತಾಗತ್ತಿದ್ದಿಲ್ಲ ಮತ್ತಲ್ಲಿ ಯಾರಿಗೋ ಕೂಡ ಹೆಲ್ಪ್ ಇಸ್ಕೊಂಡ್ರಿ ಪಪ್ಪ ಅವ್ರು ಸಲ್ಮಾನ್ ಮಮ್ಮಿ ಸಲ್ಮಾನ್ ನಂಬ್ಕೊಂಡ್ ಕುಂತ್ರ ಹಿಂಗ ನೋಡ ಅಷ್ಟೇ ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ ಅವಂಗ ಅಲ್ಲಿ ಶಾರ್ಟ್ಕಟ್ ದರ್ಗಾಕ್ ಹೋಗಿಲ್ಲ ಹೌದೇನಾ ಪಪ್ಪ ಅಲ್ಲಿ ಕೇಳಿದ್ರ ಅವ್ರಿಗೆ ಇವ್ರು ನೋಡ್ರಿ ನಮ್ ಪಪ್ಪ ಪಟ್ಟದ ಹುಚ್ಚ ಅಷ್ಟ ಏರ್ಬಿಟ್ಟೈತಿ ಇವ್ರಿಗ ಅಲ್ಲಿ ಗಿಡಕ್ಕ ಇದ ಸಿಕ್ಕೊಂದೈತ್ರಿ ಪಟ ಅಲ್ಲಿ ಹೋಗಿ ಅದನ್ನ ತಗೊಳಕತ್ತಾರ ನೋಡ್ರಿ ಸಲ್ಮಾನ ಸಲ್ಮಾನ ದಾರ ಹೋಗ್ಲಿ ಅದನ್ನ ಅಷ್ಟ ಕಟ್ ಮಾಡ್ಕೋರಿ ನಾನು ಅದ್ನ ಜಗ ಇದ ಕಟ್ತಿ ಕೊಡ್ತಾರ ನೋಡಿ ನಿನ್ಗ ದಾರ ಗಿರ ಎಲ್ಲ ಅಲ್ಲಿ ಕಟ್ ಮಾಡಿದ್ರ ತಗೋ ಅದನ್ ಬಿಲ್ಡ ಸಲ್ಮಾನ ಸಿಕ್ತೈತ್ ಬಿಲ್ಡ್ ಅದ ಪಪ್ಪ ನಾವ ಮನ್ಸಲ್ ಹೋಗತ್ತೇವ್ ಇಬ್ರು ಇವ್ರಿಬ್ರ ಮನ್ಸಲ್ ಹೋಗತ್ತಾರಲ್ಲ ಪಪ್ಪ ಇದೆಲ್ಲ ಏನ್ ಹಾಕ್ಯಾರ ಇದ್ರ ಮೇಲೆ ಹಾಕ್ಯಾರ ಎಳ್ನೀರ್ದ
ಸುಪಾರಿ ಹೇಳ ನೀರು ಬಿಡಾಕತ್ತಾರ ಟ್ರ್ಯಾಕ್ಟರ್ ಇಂತ ಅಂದ್ರೆ ಸಾನಿಯಾ ಕಾರಣ ಐತಿ ನೀರ್ ಹಾಕಿದ್ರೆ ನೀರ್ ಹರ್ಕೊಂಡ್ ಹೋಗ್ಬಿಡ್ತೈತಿ ಇದನ್ ಹಾಕ್ ಹಾಕಿದ್ರೆ ಹೌದೇನಾ ಈ ನೀರ್ ಕಾಂಕ್ರೀಟ್ ಜಕ್ಕೊಂಡೈತಿ ಗಟ್ಟಾಕೈತಿ ಇಷ್ಟೆಲ್ಲ ಪ್ಲಾನ್ ಮಾಡಿ ಇದನ್ನೆಲ್ಲ ಮಾಡ್ಯಾರ ನೋಡ್ರಿ ಅದನ್ನೇನ ಹಾಕ್ಯಾರ ಪಪ್ಪ ಅದಕ್ಕೆ ಅಷ್ಟ ತೂತ ಐತೆ ಅದ್ರೊಳಗ ಅಲ್ಲಿ ಅಷ್ಟ ಕಡೆಯಿಂದ ನೀರ್ ಬರಾಕತ್ತೈತಿ ನಾ ಅಪ್ಪಾಜಿನ ಕಂಪನಿ ಹೌದೇನಾ ಚಲೋ ಆಯ್ತು ಬಿಡು ಅಂತೂ ಇಂತೂ ನಾವು ಬೈರಿಕೊಪ್ಪ ಮೇನ್ ರೋಡಿಗೆ ಬಂದೇವ್ರಿ ಅಚ್ಚು ಕಡೆ ಇದು ಕನ್ಸಾಕತ್ತಲ್ರಿ ಒಂದು ಸ್ವಲ್ಪ ಅಲ್ಲಿ ಏನೋ ರಿಪೇರಿ ಏನೋ ಮಾಡಾಕತ್ತಾರ್ರಿ ರೋಡ ಅಲ್ಲೇ ಐತಲ್ ಮಮ್ಮಿ ಅಲ್ಲಿ ಒಂದು ಹಾಂ ಅಲ್ಲಿ ಕನ್ಸಾಕತ್ತಲ್ರಿ ಅದ ದರ್ಗಾ ನೋಡ್ರಿ ಈಗ ಅದು ಒಳಗೆ ಸ್ವಲ್ಪ ಮಾಡ್ಯಾರ ಮಮ್ಮಿ ಒಳಗೆ ಸರ್ವಿಸ್ ಮಾಡ್ಯಾರ ಅದನ್ನು ಈಗ ನೋಡ್ರಿ ನಾವು ಅಷ್ಟು ದೂರಿಂದ ನಡ್ಕೊಂಡು ಬಂದು ದರ್ಗಾದೊಳಗೆ ಎಂಟ್ರಿ ಆದ್ವಿ ಈಗ ಇಲ್ಲಿ ಸ್ಲೀಪರ್ ಬಿಟ್ಟು ಹೋಗ್ತೇವೆ ರೀ ದರ್ಗಾದೊಳಗೆ ನಾವು ದರ್ಗಾದೊಳಗೆ ಬಂದು ನಿಮ್ಮ ಸಂಬಂಧ ನಮ್ಮ ಸಂಬಂಧ ಎಲ್ಲರ ಸಂಬಂಧ ದುವಾ ಮಾಡ್ಕೊಂಡಿವ್ರಿ ಈಗ ನೋಡ್ರಿ ಇಲ್ಲೇ ದರ್ಗಾ ಶರೀಫ್ ಇಲ್ಲೇ ನಿಮ್ಗೆ ಒಂದು ತೋರಿಸ್ಬೇಕಂತ ಹೇಳಿದ್ರೆ ಏನಂತ ಹೇಳಿದ್ರೆ ತಳ್ಳೇರವ್ರು ನಿಂತಾರೆ ಅಲ್ಲಿ ಒಂದು ದೊಡ್ಡದ ಶಮ್ಮೆ ಅಂತಾರಲ್ಲ ಪಾಪ ಅದಕ್ಕೆ ಶಮ್ಮೆ ಅಂತಾರಲ್ಲ ಭಾಳ ದೊಡ್ಡದೈತ್ರಿ ಅದು ಇಲ್ಲಿ ನೋಡ್ರಿ ದೊಡ್ಡದು ಚಿರಾಗ ಐತ್ರಿ ಅಂದ್ರೆ ಶಮ್ಮೆ ನೋಡ್ರಿ ಇಲ್ಲಿ ಇಷ್ಟು ಎತ್ತರ ಐತ್ರಿ ಅದು ಮತ್ತು ಇಲ್ಲೆಲ್ಲ ಆಜುಬಾಜು ಎಲ್ಲ ಹೂದು ಅದು ಇದು ಗಿಡ ನೆಟ್ಟಾರೆ ಇಲ್ಲಿ ಅಳೆ ತುಳಸಿದೈದು ನನಗನ್ಸಿರೋ ಪ್ರಕಾರ ಮಲ್ಗಿ ಹೂದ ಇದು ಗುಲಾಬಿ ಹೂದ ಅದು ಯಾವುದೋ ಶೋಕಿ ಗಿಡ ಅನ್ಸತ್ರಿ ಇಲ್ಲೆಲ್ಲ ಗುಲಾಬಿ ಹೂದ ಗಿಡ ನೆಟ್ಟಾರ್ರಿ ಮತ್ತು ಅಚ್ಚ ಕಡೆನೂ ಐತ್ರಿ ಒಂದು ಸ್ವಲ್ಪ ಪೂರಿ ತೊಗೊಳಂತ ಹೇಳಿದ್ದು ಬಗ್ಗೆ ಹಂಗಾಗದು ಸಲ್ಮಾನ ಬಾಯಲ್ಲಿ ಇಲ್ಲಿ ನೋಡ್ರಿ ಏನಂತ ಹೇಳಿದ್ರು ಇದು ಯಾರ್ಯಾರ್ದು ಮನ್ನತ್ ಅಂತಾರಲ್ರಿ ಅದು ಪೂರ ಆಗ್ಬೇಕಂತೇಳಿ ಹರಕಿ ಅಂತಾರ್ರಿ ಅದು ಪೂರ ಆಗ್ಬೇಕಂತ ಹೇಳಿ ಇಲ್ಲೆಲ್ಲ ಕಟ್ ಹೋಗಿರ್ತಾರೆ ನೋಡ್ರಿ ಬೀಗ ಆಗಲಿ ಮತ್ತು ಪ್ಲಾಸ್ಟಿಕ್ ಹಾಳೆ ಆಗಲಿ ಅರ್ಬಿ ಆಗಲಿ ಇಲ್ಲೆಲ್ಲ ತಮ್ದು ಏನಾಗಿತ್ತು ಅದನ್ನೆಲ್ಲ ಬೇಡ್ಕೊಂಡು ಇಲ್ಲಿ ಕಟ್ಟಿರ್ತಾರೆ ನೋಡ್ರಿ ಈಗ ಹೋಗೋಣ್ರಿ ನಾವು ಬೀಗ ಹೊಂದರ ಪಪ್ಪ ಏನಾಗ್ತದೆ ಚಪ್ಪಲ್ನಾಗ ಮುಳ್ಳು ವಾ ಅಷ್ಟು ದೊಡ್ಡದೈತೆ ಏನೋ ಅದಕ್ಕೆ ಕಾಲಿಗೆ ನೆಟ್ಟಿದ್ರು ಪಪ್ಪ ನೆಟ್ಟಿದ್ನ ಅದಕ್ಕೆ ನಿಂಗೆ ಚುಚಸ್ ಅಂತ ಹೇಳಿ ನೀ ತೆಗಿದೀ ಚಲೋ ಆದ್ಬಿಡಿ ಈಗ ನೋಡಿದ್ದದ ಈಗ ಡೈರೆಕ್ಟ್ ಆ ಬೀಫ್ ದರ್ಗಾಕ್ ಹೋಗೋದಲ್ಲ ಅಲ್ಲಿಂದ ನಾನೀಗ ದಾದಿ ಮನೆಗೆ ಹೋಗ್ತೇನೆ ಮಮ್ಮಿ ದರ್ಗಾ ಯಾರ ದರ್ಶನ ಮಾಡ್ಕೊಂಡು ಈಗ ಹೋಗೋಣ ಅಂತ ಮನೆಗೆ ಅಮ್ಮ ಮನೆಗೆ ಹೋಗ್ತೀನಿ ಮತ್ತು ಬರ್ತೀನಿ ಅದೇನು ಮೊಬೈಲ್ ಒಳಗೆ ಅದೇನೋ ಕೇಳ್ಕೊಂತೀನಿ ಅಂದೇ ನಿನ್ಗೆ ಗೊತ್ತೈತೆ ನಿನಗೆ ಗೊತ್ತೈತೆ ತಗೋಣ ಅಲ್ಲೇ ಇರ್ತೇನೆ ಹೌದಾ ಗೊತ್ತೈತಂದ್ರೆ ಚಲೋ ಇಲ್ಲಾಂದ್ರೆ ನಿನ್ಗೇನಾರ ಕನ್ಫ್ಯೂಸ್ ಆಗತ್ತಂದ್ರೆ ಪಪ್ಪ ಫೋನ್ ಹಚ್ಚೇಳ ಇಲ್ಲಿ ನೋಡ್ ಮಮ್ಮಿ ರೋಡ್ ಎಷ್ಟು ರಶ್ ಐತಿ ಯಾಕೆ ರಶ್ ಇದೆ ಹೇಳ ಪ್ರತಿ ಸಲ ನಾವು ಬರೋಕ್ ಬಂದಾಗ ನೋಡ್ತಿರ್ತೀವಿ ರೋಡ್ ಧಾರವಾಡಕ್ಕೆ ಹೋಗೋದು ಮೇನ್ ರೋಡ್ ಇದ್ರ ಮೇಲೆ ಧಾರವಾಡ ಕಷ್ಟ ಅಲ್ಲ ದೊಡ್ಡ ದೊಡ್ಡ ಬಾಂಬೆ ಅದೆಲ್ಲ ಹೋಗ್ತಾರಲ್ಲ ಆ ರೋಡ್ ಅಂತಿದೆ ಮೇನ್ ರೋಡ್ ಮೇನ್ ರೋಡ್ ಹೌದೇನ ಹೋಗಂದ್ರ ಬರ್ರಿ ಈಗ ಲಘು ಲಘು ಹೋಗೋಣ ಈಗ ನೋಡ್ರಲ್ರಿ ಸಿಗ್ನಲ್ ರೆಡ್ ಆಗೈತಿ ಅಲ್ಲಿ ನೋಡ್ರಿ ಟ್ರಾಫಿಕ್ ಈಗ ಈಗ ನೋಡಂತ ಹಿಂದ್ ಬರೋ ಎಲ್ಲಾ ಗಾಡಿಯಲ್ಲಿ ಹೋಗಿ ಸ್ಟಾಪ್ ಹಾಕವ್ರಿ ಈಗ ನೋಡಲ್ಲಿ ಎಲ್ಲ ಸ್ಟಾಪ್ ಆಗತ್ತ ಗ್ರೀನ್ ಸಿಗ್ನಲ್ ಬಿತ್ತೇನಾ ಇಲ್ಕಂದ್ರೆ ಟ್ರಾಫಿಕ್ ಎಷ್ಟೇ ಹಾಕೈತಿಲ್ ಮಮ್ಮಿ ಈಗ ಇಷ್ಟೆಲ್ಲ ಗಾಡಿ ಹೋಗಿ ಅಲ್ಲೇ ನಿಂದಿರ್ತಿದ್ದು ಪಪ್ಪ ಅಲ್ಲಿ ಮಂಗ್ಯಾಗ ನೋಡಲ್ಲಿ ಬಾಳೆಹಣ್ಣು ಕೊಡಕದಾರಲ್ಲಿ ಅದ್ ಕುಂತೈತ ಅಲ್ಲೇ ಸುಮ್ನ ಡಬ್ಬಿ ಅಂಗಡಿ ಮೇಲೆ ಡೇರ ಹಾಕೈತಿ ಪಪ್ಪ ಈಗ ಬೇಬಿ ಫಾತ್ಮಾ ದರ್ಗಾಕ್ ಹೋಗೋಣ ಹಾ ಬರ್ರಿ ಹೋಗೋಣ ಮಮ್ಮಿ ಅರ್ಧ ತಾಸ ಆತ ಇವಾಗ ಬರೀ ದರ್ಗಾಕ್ ಹೋಗಿ ಬಂದ್ ನಡ್ಯಾಕತ್ ನಡ್ಯಾಕತ್ತ ಇನ್ನು ನಾವೆಲ್ ದೂರ ಹೋಗಿಲ್ಲ ಇಲ್ಲ ತಾಜ್ನಗರ್ ಸಂತ್ಯಾಗ ಅದೇವಿ ನನಗಂತೂ ಆಶ್ಚರ್ಯ ಆತಳಿ ಇಷ್ಟು ನಡ್ಯಾಕತ್ತ ನಡ್ಯಾಕತ್ತೀವಿ ನನಗೂ ಅಷ್ಟೇನಿಲ್ಲ ಇದು ರೂಟ್ ನೆನಪಿಲ್ಲ ಇನ್ನೂವರೆಗೂ ಯಾಕೆ ನಮ್ ಮನಿ ಬರೀವಲ್ ತನಕತ್ತೀನಿ ಇನ್ನು ತಾಜ್ನಗರ್ಗೊಳಗಾದೇವ್ ನಾವು ಹಾ ಅಲ್ಲೆಲ್ಲ ಸಂತೆ ಸರ್ ಫೈನಲಿ ನಾವೀಗ ಇಲ್ಲೇ ದರ್ಗಾಂಗ್ ಬಂದ್ವಿರಿ ದರ್ಗಾಂಗ್ ಬಂದು ಇಲ್ಲೇ ಫಸ್ಟ್ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ ದೀಪ ಹಚ್ತೇವ್ರಿ ಇಲ್ಲೇ ದೀಪ ಹಚ್ಚೋದ್ರಿ ಇದಕ್ಕೂ ಮಾಬುಸುಭಾನಿ ಕಟ್ಟೆ ಅಂತ ಕರೀತಾರೆ ರೀ ಇಲ್ಲಿಗೆ ಫಸ್ಟ್ ನೋಡ್ರಿ ಇಲ್ಲಿ ಎಷ್ಟು ಚಂದ ದೀಪ ಹಚ್ಚೋಗ್ಯಾರ್ರಿ ಇಲ್ಲಿ ದೀಪ ಹಚ್ತಾರೆ ರೀ ಆಮೇಲೆ ಅಲ್ಲಿ ಒಳಗೆ ಹೋಗ್ತೀವಿ ರೀ ಒಳಗೆ ಹೋಗಿ ಏನೇನೈತಿ ಎಲ್ಲರ ಸಲುವಾಗಿ ಬೇಡ್ಕೊಂಡು ನಮ್ಮ ಸಲುವಾಗಿ ಬೇಡ್ಕೊಂಡು ಬರ್ತೀವ್ರಿ ಗೇಟ್ ಹಾಕ್ಯಾರ್ರಿ ಈಗ ಇದನ್ನ ಇದನ್ನ ತೆಗೆದು ಒಳಗೆ ಹೋಗೋಣ್ರಿ ಈಗ ನಿಮಗಲ್ಲೇ ಮಸೂತಿದ್ದು ಮಿನಾರ್ ಕನ್ಸಾಕತ್ತೈತ ಅಂತ ಅನ್ಕೊಳಕತ್ತೈತೆ ನೋಡ್ರಿ ಈ ಮಸೂತಿ ಐತಲ್ರಿ ಅದ್ರ ಮಗ್ಲಕ್ಕ ನಮ್ಮ ಮನೆ ಐತ್ರಿ ಎಷ್ಟು ಚಂದ ಕನ್ಸಾಕತ್ತೈತೆ ನೋಡ್ರಿ ಇಲ್ಲಿ ಚಂದ್ರ ವಾವ್ ಇದ್ರದ್ದೇನಾದ್ರೂ ಪೇಂಟಿಂಗ್ ಆಗಲಿ ಫೋಟೋ ಆಗಲಿ ತೆಗೆದ್ಬಿಟ್ಟು ಮಸ್ತ್ ಕನಿಸ್ತೈತ್ರಿ
ಐ ಹೋಪ್ ಇವತ್ತಿನ ಬ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೇನೆ ರೀ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಹೊಸದಾಗ ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗೋಣ ರೀ ಮತ್ತೆ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. ಓಕೆ, ಟೇಕ್ ಕೇರ್, ಬಾಯ್.